ಯಾಮಿ ಧೂಪ ದೀಪಾನಂತರ ಒಂದು ಉದಾಹರಣೆ ನೀರು ಬಿಡೋದು ಧೂಪ ದೀಪಾನಂತರ ಆಚಮನೆ ಸಮರ್ಪಯಾಮಿ ಆಚಮನೆಯ ನಂತರ ಪತ್ರ ಪುಷ್ಪಾಣ ಸಮರ್ಪ ರಕ್ಷಾಂಧಾರಯಾಮಿ ಈಗ ನೈವೇದ್ಯಕ್ಕೆ ಮಂಗಳ ಮಂಗಳ ಮಾಡು ಆಮೇಲೆ ಬಾಳೆಹಣ್ಣು ಇಡು ಅಷ್ಟೇ ಗಣಪತಿಗೆ ಇಡು ಅಂದರೆ ಯಾವುದೇ ಪೂಜೆ ಮಾಡೋಕ್ಕೆ ಮುಂಚೆ ಗಣಪತಿ ಪೂಜೆನ ಮಾಡಬೇಕು ಗಣಪತಿ ಪೂಜೆನ ಸಿಂಪಲ್ಲಾಗಿ ಮಾಡಿದ್ರು ಆಯಿತು ಸರಳವಾಗಿ ಗಣಪತಿ ವಿಶ್ವಾಮಿತ್ರಿ ಸವಿತಾ ದೇವತಾ ಗಾಯತ್ರಿ ಛಂದಃ ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭಗೋ ದೇವಸ್ಯ ಧೀಮಹೇ ಧಿಯೋ ಯೋ ನಃ ಪ್ರಚೋದಯಾತ್ ಸತ್ಯಂ ತ್ವರ್ತೇನ ಪ್ರಶಂಸಯಾಮಿ ಕಾಮಧೇನೋ ಸ್ಮರಾಮಿ ಚಂದ್ರಮಾಮನ ಸೋಜಾತ ಚಕ್ಷಃ ಸೂರ್ಯೋ ಅಜಾಯತ ಮುಖಾಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ವಾಯ ವಿಜಾಯತ ಅಮೃತ ಉಪಸ್ತರಣಮಸೆ ಸ್ವಾಹ ಒಂದು ಉದ್ದರಣೆ ನೀ ಬಿಡೋದು ಮೃತೋಪಸ್ತರಣಮಸೆ ಸ್ವಾಹ ಓಂ ಪ್ರಾಣಾಯ ಸೋಮ್ಯ ಸಮಣೇ ಸ್ವಾಹ ಶ್ರೀ ಮಹಾಗಣಾಧಿಪತೇ ನಮಃ ಕದಲಿ ಫಲಂ ನಿವೇದಯಾಮಿ ಒಂದು ಉದ್ದರಣೆ ನೀರು ಕದಲಿ ಫಲಂ ನಿವೇದಯಾಮಿ ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ ಹಸ್ತ ಪ್ರಕ್ಷಾಳನ ಸಮರ್ಪಯಾಮಿ ಪಾದ ಪ್ರಕ್ಷಾಳ ಇನ್ನೊಂದು ಉದ್ದರಣೆ ನೀರು ಹಸ್ತ ಪ್ರಕ್ಷಾಳನ ಸಮರ್ಪಯಾಮಿ ಪಾದ ಪ್ರಕ್ಷಾಳನ ಪುನರಾಚಮನೆಯ ಸಮರ್ಪಯಾಮಿ ಪೂಗಿ ಪ್ರತಾಂಬೂಲಂ ಸಮರ್ಪಯಾಮಿ ವಿಳೆದೆಲೆ ತೊಟ್ಟು ಆ ಕಡೆ ಜಿಗಿತೋದು ಪೂಗಿ ಪ್ರಸಮಾಯುಕ್ತಂ ನಾಗವಲ್ಲಿ ಎದಳೈದಿಶಂ ಕರ್ಪೂರ ಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಕೃತ್ಯತಾಂ ಪೂಗಿ ಪ್ರತಾಂಬೂಲಂ ಸಮರ್ಪಯಾಮಿ ಹಿರಣ್ಯ ಗರ್ಭಾನಮ ವಿಳೆದೆಲೆ ಜೊಗ ತೊಟ್ಟು ಜಿಗಿತೋದು ಬಾಳೆಹಣ್ಣಿಂದ ತೊಟ್ಟು ಆ ಕಡೆ ಹಾಂ ಅಲ್ಲಿ ಭೋಗ್ಯ ಸಮಾಯಕ್ತಂ ನಾಗವಲ್ಲಿ ಎದಲೇತಂ ಕರ್ಪೂರ ಚೂರ್ಣ ಸಂಧಿಕಂ ತಾಂಬೂಲಂ ಪ್ರತಿಕೃತ್ಯತಾ ಭೋಗ್ಯ ಪ್ರತಾಂಬೂಲಂ ಸಮರ್ಪಯಾಮಿ ಹಿರಣ್ಯ ಗರ್ಭಾನ್ಮ ಸುವರ್ಣ ಪುಷ್ಪ ದಕ್ಷಿಣ ಸಮರ್ಪಯಾಮಿ ಸರ್ವೋಪಚಾರ ಪೂಜೆ ಅದು ಸಮರ್ಪಯಾಮಿ ಒಂದು ಕರ್ಪೂರ ತರಿಸ್ಕೊಳ್ಳೋದು ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪವಸ್ತವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ತ್ರಾನಶುಮ್ಮನ್ನೋಪದೀರಸಾದನಂ ಶ್ರೀ ಮಹಾಗಣಾಧಿಪತಯೇ ನಮಃ ಕರ್ಪೂರನೀರಾಜನಂ ದರ್ಶಯಾಮಿ ನೀರಾಜನಾನಂತರಂ ಆಚಮನೀಯಂ ಸಮುದ್ರದಲ್ಲಿ ನೀರು ಆಚಮನೀಯಾನಂತರಂ ಪತ್ರಪುಷ್ಪಾಣಿ ಸಮರ್ಪಯಾಮಿ ಕರ್ಪೂರ ನೀರಾಜನಂತರ ಆಚಮನೀಯಂ ಸಮ ಆಚಮನೀಯಾನಂತರ ಪತ್ರಪುಷ್ಪಾಣಿ ಸಮರ್ಪಯಾಮಿ ನೀನು ತಗೊಳ್ಳೋದು ವಕ್ರತುಂಡ ಮಹಾಕಾಯ ಕೈ ಮುಕ್ಕೊಂಡು ಕೂತ್ಕೊಳ್ಳೋದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ ನಾನು ಹಿಡಿದಿರ್ತಕ್ಕಂಥ ಎಲ್ಲ ಕೆಲಸಗಳಲ್ಲೂ ಯಾವುದೇ ಅಡೆತಡೆಗಳಿಲ್ಲದೆ ನನಗೆ ಅಡೆತಡೆಗಳಿಲ್ಲದೆ ಎಲ್ಲವೂ ಚೆನ್ನಾಗಿ ಸಾಗಬಹುದು ಅಂತ ಪ್ರಾರ್ಥನೆ ಮಾಡಿಕೊಳ್ಳುವುದು ಈಗ ಸದ್ಯಕ್ಕೆ ಮಂಗಳಗೌರಿ ವ್ರತ ಮಾಡ್ತಾ ಇದ್ದೀನಿ ಮಂಗಳಗೌರಿ ವ್ರತಕ್ಕೆ ಏನೇ ಅಡ್ಡಿ ಆತಂಕಗಳಿದೆ ಸರಿಯಾಗಿ ನೆರವೇರಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳುವುದು ಹೂವು ಅಕ್ಷತೆ ತಗೊಂಡು ಪಂಚ ಇರೋ ಬಿಟ್ಬಿಡು ಅಡುಗೆ ಪಾತ್ರೆಯಲ್ಲಿ ಬಿಟ್ಬಿಡು ಅನ್ನೋದೊಂದಾಗ ಬರೀ ಅಕ್ಷತೆ ನೀರೇ ಬಿಟ್ಬಿಡ್ತಾ ಅನಯ ಪೂಜೆಯ ಭಗವಾನ್ ಸರ್ವಾತ್ಮಕ ತತ್ಸರ್ವಂ ಶ್ರೀ ಶ್ರೀಮನ್ ಮಹಾಗಣಾಧಿಪತಿ ದೇವತಾ ಸುಪ್ರೀತ ಸುಪ್ರಸನ್ನ ವರ್ಣಭೋಪ ಇಷ್ಟಗಾಮ್ಯ ತಪಲ ಸಿದ್ಧಿರಸ್ತು ಅಥ ಧ್ಯಾನಮ್ಮ ಈಗ ಹೂವು ಅಕ್ಷತೆ ಕೈನಲ್ಲಿ ಇಟ್ಕೊಂಡು ಮಂಗಳಗೌರಿ ದೇವತೆಯನ್ನು ಧ್ಯಾನ ಮಾಡಿಕೊಳ್ಳೋದು ನೀಲಲೋಹಿತ ತಾಟಂಕ ಹರಿದ್ರ ಕುಂಕುಮ ಆದಿಷು ತಾಂಬೂಲ ಪುಷ್ಪಗಂಧೇಶು ದರ್ಪಣೀಕ ಚ ಶೋಧಕೆ ಸಿಂಧೂರೆ ಕಜ್ಜಲೈರ್ವಸ್ತ್ರೆ ಕಂಕಣಾದ ಫಲಾದಿಷು ಜ್ವಾಲಾಯಾಂ ಘೃತದೀಪಸ್ಯ ಮಂಗಳ ದ್ರವ್ಯಭಾಜನೆ ಶುಭ ಕಾರ್ಯೇಶು ಸಂತೋಷೇ ನಿತ್ಯ ಲೀಲಾ ವಿಲಾಸಿನಿಂ ಸಂಪೂರ್ಣ ಚಂದ್ರವದನಾಂ ಸರ್ವಜ್ಞಾಂ ಶಿವಸುಂದರಿಂ ವರಾಭಯಕರಾಂಬೋಜಾಂ ಪಾಶಾಂಕುಶ ಕರೋಜ್ವಲಾಂ ಸಾವಿತ್ರೀಂ ಸದಯಾಂ ದೇವೀಂ ಸರ್ವಮಂಗಳ ದೇವತಾಂ ಬಾಲಾನವೋಢಾಂ ಸಂಪೂಜ್ಯಾಂ ಮಂಗಳದ್ರವ್ಯವಾಸಿನಿಂ ಸರ್ವಾಲಂಕಾರ ಸಂಪೂರ್ಣಾಂ ಭಾವಯೇ ಸರ್ವಮಂಗಳಂ ಶ್ರೀ ಮಂಗಳಗೌರಿಯ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಹಾಕುತ್ತೆ ಓಂ ಓಂ ಐಂ ಕ್ರೀಂ ಶ್ರೀಂ ನಮಃ ಸರ್ವಮಂಗಳಾಯೇ ಮಂಗಳಗೌರಿಯ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಅತ್ರಾಗಚ್ಚ ಮಹಾದೇವಿ ಸರ್ವಲೋಕ ಸುಖಪ್ರದೆ ಯಾವದ್ವ್ರತಮಹಂ ಕುರ್ವೇ ಪುತ್ರ ಪೌತ್ರ ಅಭಿವೃದ್ಧಯೇ
ಕ್ರೀಂ ನಮಸ್ಸರ್ವ ಮಂಗಳಾಯೇ ಮಂಗಳಗೌರಿಯೇ ನಮಃ ಆವಾಹ್ಯಾಮಿ ಸಿಂಹಾಸನಂ ಸಮರ್ಪಯಾಮಿ. ಇನ್ನೊಂದು ಹೂವು ಅಥವಾ ಒಂದು ಅಕ್ಷತೆ ಹಾಕೋದು. ಕೌಪ್ಯೇಣ ಚಾಸನಂ ದಿವ್ಯಂ ರತ್ನಮಾಣಿಕ್ಯ ಶೋಭಿತಂ ಮಯಾನೀತಂ ಗೃಹಾಣತ್ವಂ ಗೌರಿ ಕೌಮಾರಿ ವಲ್ಲವೇ. ಆಸನಂ ಶ್ರೀ ಮಂಗಳಗೌರಿಯ ಆಸನಂ ಸಮರ್ಪಯಾಮಿ. ಅಕ್ಷತೆ ಹಾಕು. ಹೋಗಿ ಬಿಡಿ ಹೂವಿಲ್ಲ ಅಲ್ವಾ, ಇದ್ರೆ ಹಾಕು ಒಂದು ಹೂವು. ಗಂಧ ಪುಷ್ಪಾಕ್ಷತೆ ಯುಕ್ತ ಪಾದ್ಯಂ ಸಂಪಾದಿತ ಮಯ ತ್ವಯಾ ಗೃಹಾಣ ದಯಾ ಸಂಧೋ ಗೌರಿ ಮಂಗಳ ದೇವತಾ. ಅರ್ಘ್ಯ ತಗೊಂಡು ಒಂದು ಒಂದು ಉದ್ದನೆ ನೀರು ಬಿಡೋದು. ಅರ್ಘ್ಯಂ ಸಮರ್ಪಯಾಮಿ. ಕೌಮಾರಿ ವಲ್ಲಭೇ ದೇವಿ ಕುರ್ವಾಚಮನಂ ಮಾಂಬಿಕೆ ನಿರಂತರ ಅಹಂ ವಂದೇ ಚರಣೌ ತವ ಪಾರ್ವತಿ ಮುಖೇ ಆಚಮನೀಯ ಸಮರ್ಪಯಾಮಿ. ಉದ್ದುದ್ದನೆ ನೀರು ಹಾಕು. ಆಗ ಮಂಗಳಗೌರಿ ತೋರಿಸ್ಬಿಟ್ಟು ಆ ದೇವರಿಗೆ ಆ ಒಂದು ಉದ್ದನೆ ನೀರು ಬಿಡೋದು. ಪಯೋದಧಿ ಕೃತಂಚೈವ ಮಧುಶರ್ಕರಯಾ ಸಮಂ ಪಂಚಾಮೃತೇನ ಸ್ನಪನಂ ಕಾರಯೇತ್ವಾಂ ಶಿವಪ್ರಿಯೆ ಕ್ಷೀರಸ್ನಾನಂ ಸಮರ್ಪಯಾಮಿ. ಅಂದರೆ ಒಂದು ಇದಿದ್ರೆ ಏನು ಗೌರಿದೊಂದು ಮೂರ್ತಿ ಇದ್ರೆ ಅದಕ್ಕೆ ಪಂಚಾಮೃತ ಸ್ನಾನ ಮಾಡ್ಬೋದು. ಅಲ್ಲೇ ಇದೆಯಾ, ಅಲ್ಲಿಗೆ ಹಾಕಿದ್ರೆ ನೀವು ತೀರ್ಥ ತಗೊಳಕ್ಕಾಗಲ್ಲ. ಸರಿ, ಇಲ್ಲೇ ಇಷ್ಟಿಷ್ಟೇ ಇಟ್ಕೊಂಡಿದ್ದೀರಲ್ವಾ, ಹಾಗೆ ಮಾಡ್ತಾ ಬನ್ನಿ. ಅದನ್ನ ನಾನಂತರಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೈವೇದ್ಯ ಮಾಡಿ ತಗೊಂಡ್ಬಿಡ. ಪಂಚಾಮೃತ ಸ್ನಾನ, ಪಂಚಾಮೃತ ಸ್ನಾನ ಪೂರ್ವಕಂ ಶುದ್ಧೋದಕ ಸ್ನಾನ ಅಂದರೆ ಒಳ್ಳೆ ನೀರಿನಲ್ಲಿ ಮಾಡಬೇಕು. ಆ ಕಲುಷದ ನೀರಿಂದ ಮಾಡಿ ಫಸ್ಟ್. ಓಂ ಆಪೋಷ್ಟಾಮಯೋ ಭುವ ಸ್ನಾನ ಊರ್ಜಸಾತನ ಬಹಿರ್ನಾಯ ಚಕ್ಷುಸೆ ಯೋ ವೈ ಶಿವತಮೋರಸಸ್ತಸ್ಯ ಭಾಜಯತೆ ನಃ ಉಷತೀರಿವ ಮಾತರಃ ತಸ್ಮ ಅರಂಗಮಾಮವೋ ಯಸ್ಯ ಕ್ಷಿಯಾಯಿ ಜಿನ್ವದ ಆಭೋಜನೇ. ಶ್ರೀ ಮಂಗಳಗೌರಿ ದೇವತಾಭ್ಯ ನಮಃ. ಶುದ್ಧೋದಕ ಸ್ನಾನ ಸಮರ್ಪಯಾಮಿ. ಅಂಗೀರು ಚೆಲ್ಬಿಟ್ಟು ಇದ್ರೊಳಗೆ ತಗೋ, ಉದ್ದನೆಯೊಳಗೆ ಇದನ್ನು ತಗೋ ಹಾಲು. ಆಮೇಲೆ ಇನ್ನೊಂದು ಸಣ್ಣ ಹೂ ತಗೊಂಡು ಅದನ್ನು ಪ್ರೋಕ್ಷಣೆ ಮಾಡ್ತಾ ಬರೋದು. ಓಂ ಆಪ್ಯಾಯ ಸ್ವಸವೇದೇ ವಿಶ್ವದ ಸೋಮ ವೃಷ್ಣಿಯಂ ಭವಾಜಸ್ಯ ಸಂಗತೆ ಶ್ರೀ ಮಂಗಳಗೌರಿಯ ನಮಃ. ಕ್ಷೀರೇಣ ಸ್ತಪಯಾಮಿ. ಇವಾಗ ಮೊಸರು. ದಧಿಕ್ರ ಆಪ್ನೋ ಆಕಾಶಂ ವಿಷ್ಣೋರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತ್ವಣ ಆಯೋಗಂ ಶಿದಾರ್ಷದೋ ದದ್ನಾಸ್ತಪಯಾಮಿ. ಶ್ರೀ ಮಂಗಳಗೌರಿ ನಮಃ. ದದ್ನಾಸ್ತಪಯಾಮಿ. ಶುಕ್ರಮ ಸಿಜ್ಜು ಆದ್ಯ ಅಂದರೆ ತುಪ್ಪ. ಓಂ ಶುಕ್ರಮ ಸಿಜ್ಜೋದಿರಸಿದೇಜೋಸಿ ದೇವೋ ವತ್ಸವಿಥೋತ್ಪುನಃ ತ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಶ್ಚ ರಸಿಭಿಃ ಆಜ್ಯೇನ ಸ್ತಪಯಾಮಿ. ಓಂ ಆಮೇಲೆ ಇದು ಜೇನುತುಪ್ಪ. ಓಂ ಮಧುವಾತಾರ್ವಾಯತೆ ಮಧುಕ್ಷರಂತ ಸಂದವಃ ಮಧೀರ್ನ ಸಂತೋಷದೀಃ ಮಧುನಕ್ತ ಮಧೋಷಧೆ ಮಧುವತ್ಪಾರ್ಥಿವಗಮೃದಃ ಮಧುಚೌರಸ್ತು ನಃ ಪಿರ ಮಧುಮಾಮ್ನೋ ವನಸ್ಪತಿರ್ಮಧುಮಾಗಂ ಅಸ್ತು ಸೂರ್ಯಃ ಮಾ ದೀರ್ಘಾವೋ ಭವಂತನಃ. ಮಧುನ ಸ್ತಪಯಾಮಿ. ಸ್ವಾದು ಸಕ್ಕರೆಯಿಂದ. ಸ್ವಾದು ಪವಸ್ವ ದಿವ್ಯಾಯ ಜನ್ಮನೇ ಸ್ವಾದು ಇಂದ್ರಾಯ ಸಹವೀದು ನಾಮ್ನೇ ಸ್ವಾದುರ್ಮಿತ್ರಾಯ ವರುಣಾಯ ವಾಯುವೇ ಬೃಹಸ್ಪತಯೇ ಮಧುಮಾಗಂ ಅದಾ ಆಭ್ಯಃ ಶರ್ಕರಯಾ ಸ್ತಪಯಾಮಿ. ಇವಾಗ ನೀರಿಂದ ಮಾಡು. ಯಾ ಫಲಿ ನೀರ್ಯ ಅಫಲ ಅಪುಷ್ಪ ಯಾಚ ಪುಷ್ಪಿಣೀ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚಂತ ಗೌಮದ ಫಲೋರಿಗೆ ಸಮಯಾಮಿ. ಗಂಗಾದಿ ಸರ್ವತೀರ್ಥೇಶು ಹತ ಇಳಮಲಯ ಜಲೈ ಸ್ನಾನಂ ಕುರುಷ್ವ ಭಗವತೆ ಶ್ರೀ ಮಂಗಳಗೌರಿ ನಮೋಸ್ತು ತೇ. ಪಂಚಾಮೃತ ಸ್ನಾನಾಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ವಸ್ತ್ರ ಯುಗ್ಮಂ ಸಮರ್ಪಯಾಮಿ. ವಸ್ತ್ರಗಳು ತಗೊಂಡು ಇಡೋದು. ರಕ್ತವಸ್ತ್ರದ್ವಯಂ ಚಾರು ದೇವ ಯೋಗ್ಯಂಚ ಮಂಗಳಂ ಶುಭಪ್ರದಂ ಗೃಹಾಣತ್ವಂ ಮಂಗಳಗೌರಿ ನಮೋಸ್ತು ತೇ. ಓಂ ಅಭಿವತ್ಸನಾ ಸೂಷಣಾನ್ ವ್ಯಸ್ತಾಪನೇನೋ ಸ್ವತಃ ಪೂಯಮಾನಃ ಅಭಿಚಂದ್ರ ಹಿರಣ್ಯಭಶ್ವಾ ನೋ ರಸಿ ನೋ ದೇವ ಸೋಮಾ. ಶ್ರೀ ಮಂಗಳಗೌರಿ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ರಾಜಿತಂ ಬ್ರಹ್ಮಸೂತ್ರ ಸುಪಾಕಡೆ ರಾಜಿತಂ ಬ್ರಹ್ಮಸೂತ್ರಂಚ ಕಾಂಚನಂ ಚೋತ್ತರೇಕಂ ಗೃಹಾಣ ದೇವ ಸರ್ವಜ್ಞ ಭಕ್ತ ರಾಮಿಷದಾಯಕ. ಶ್ರೀ ಮಂಗಳಗೌರಿ ದೇವತಾಭ್ಯ ನಮಃ. ಯಜ್ಞೋಪವಿತಂ ಸಮರ್ಪಮಿ. ಯಜ್ಞೋಪವಿತಾರ್ಥಂ ಅಕ್ಷತಾಂ ಸಮರ್ಪಯಾಮಿ. ಶ್ರೀ ಮಂಗಳಗೌರಿ ನಮಃ. ಗಂಧಾಂತಾರಯಾಮಿ. ಗಂಧ ಹಚ್ಚೋದು.
ಗಂಧದ್ವಾರಾಂಧರಾವೃಷಾಂತ್ಯಷ್ಟಾಂ ಕೃಷ್ಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ ದಿವ್ಯ ಪರಿಮಳಗಂಧಾನ್ ಸಮರ್ಪಯಾಮಿ.